ಮಮ್ಮಿಗೆ ಹೇಳಿ. ನನ್ನ ಮನೆ ಸಾಕೊಳ್ಳೋಣ. ಎಷ್ಟು ಚೆನ್ನಾಗೈತೆ ಮುದ್ದಾಗಿ. ಅನ್ನಂಗೆ ಐತೆ ಮುದ್ದಾಗಿ. ಎಷ್ಟು ಒಳ್ಳೆ ನಾಯಿ ಕೆಂಪು ಹೆಸರು ಏನು ಬಂಗಾಡಿ. ನಮ್ಮ ಮನೆಗೆ ಬರ್ತೀಯಾ? ಬಿಚ್ಚಿ ಕೊಡ್ತೀನಿ. ಗಾಡಿ ಮೇಲೆಲ್ಲ ಓಡಾಡ್ಕೊಂಡು ನಮ್ಮ ಮಮ್ಮಿಗೆ ಹೇಳಿ. ನನ್ನ ಮನೇಲಿ ಇಟ್ಕೊತೀನಿ. ಹೆಂಗೋ ಬೇಯಿಸ್ತೀರಲ್ಲ ಪಾಪು. ಅದಕ್ಕೆ ಆಟ ಆಡ್ಕೊಂಡಿರಿ ಅಂತೆ. ಇನ್ನೊಂದು ಬಿಚ್ಚಿ ಬಿಚ್ಚಿ ತಗೋ. ತಿನ್ನಿ ಏನು ಆಟ ಆಡ್ತಿ? ನೀರು ಕುಡಿತಾ ಇದ್ದೆ ಮಮ್ಮಿ. ನೀರು ಚೆನ್ನಾಗಿ ಕುಡಿತೈತೆ. ಎಷ್ಟು ಕ್ಯೂಟ್ ಆಗೈತಲ್ವ ಮಮ್ಮಿ ನನಗೆ. ಬೇರೆ ಕರ್ಕೊಂಡೋಗ್ಬೇಕನ ನಾಯಿ ಮರಿ. ಥ್ಯಾಂಕ್ಸ್ ಕೊಟ್ಟೆ. ಎಷ್ಟು ಚೆನ್ನಾಗಿದೆ. ಕರ್ಕೊಂಡೋಗ್ಬೇಡ. ಬೆಕ್ಕು ಮನೆ ಹೋಗಿ ಬೆಳ್ಕತ್ತಿದ್ ಗೊತ್ತಂತ ವಿಡಿಯೋ ಮಾಡ್ತೀನಿ ಬೆಳೆಲ್ಲ ಕಚ್ಚಿತ್ತು ಗೊತ್ತಿಲ್ಲ. ಮಾಡ್ಕೋ ನಾಯಿ ಮರಿ ಬೇಕು. ಎಷ್ಟು ಚೆನ್ನಾಗಿತ್ತು. ನಮ್ಮ ಮಮ್ಮಿ ಗೊತ್ತಲ್ಲ ನಾಯಿ ಮರಿ ಬೇಕು. ಎಷ್ಟು ನೋಡ ನೀರೈತೆ ಬಿಂಗ ತಗೊಂಡು ಹೋಗ್ಬಿಡ್ತೀನಿ. ಅಲ್ಲ ಎಷ್ಟು ಒಳ್ಳೆ ನಾಯಿ ಮರಿ ಗೊತ್ತಾ ಮಮ್ಮಿ. ಏನು ಮಾಡಲ್ಲ. ತುಂಬಾ ಕ್ಯೂಟ್ ಆಗಿ ಮುದ್ದಾಗಿದೆ ನನ್ನಂಗೆ. ನಾಯಿ ಮರಿ ನೀರು ಕೂಡ ಇದೆಯಾ? ಎಷ್ಟು ಕೊಡ್ತೀನಿ ತಿಂಡಿ ಎಷ್ಟು ಬೇಕಿದ್ಯಾ? ಅದು ನಾಯಿ ಮರಿ ನಮ್ ಜೊತೆನೇ ಇರ್ತಿದ್ದೆ. ಬೇಡ ನಿನ್ನ ಸೇವೆ ಮಾಡೋದೇ ಸಾಕು. ಸೇವೆ ಮಾಡೋದು ಬೇಡ. ತುಂಬಾ ಬೇಸಿಗೆ ಅಂತ ಆಟಾಡೋದು ಆಟಾಡ್ಕೊಂಡು ಕೂತ್ಕೊ. ಒಬ್ಬಳೆ ಮಕ್ಳು ಇಲ್ವಾ ನಿನ್ ಮಕ್ಳು? ನೋಡು ಅವ್ರ ಜೊತೆ ನಾಯಿ ಮರಿ ನೋಡಿ. ಏನು ಬೇಡ. ಅವರ ಗೈಡ್ ಮಾಡೋದು ಎತ್ತಾರು ಇಲ್ಲ. ನಾನು ಕೂತಿರ್ತೀನಿ. ಕೂತಿರ ಕುಡಿ. ನನಗೇನು ಹೋಯ್ತೀನಿ. ಅಲ್ಲ ನಾಯಿ ಮರಿ ಎಷ್ಟು ಮುದ್ದೆ ಕ್ಯೂಟ್ ಆಗಿದೆ. ನಮ್ ತರನೇ ಇದೆ. ನಮ್ಮ ಮಮ್ಮಿ ಸಾಕು ಮೈಲೆಲ್ಲ ಓಡಾಡ್ಕೊಂಡು ಮನೆಗೊಂದು ಕಾವಲಿರುತ್ತೆ ಅಂದ್ರೆ ಬೇಡ ಬೇಡ ನೀನೇ ಸಾಕು. ನೀನೇ ನಾಯಿ ಮರಿ ಇದ್ದಂಗಿದ್ಯಾ ಅಂತದೆ. ನಾನು ನನ್ನ ನಾಯಿ ಮರಿ ಅದೇ. ನಮ್ಮ ಮಮ್ಮಿ ಅಂತ ನಾಯಿ. ಮಮ್ಮಿ ನಾಯಿ. ಮಮ್ಮಿ ನಾಯಿ ಅಂತಾನೆ ಕರಿತೀವಿ. ಮಮ್ಮಿ ನಾಯಿ. ಮಮ್ಮಿ ನಾಯಿ. ಏನು ಏನ್ ಮಾಡಿದ್ರಿ ಕುಟ್ಯ? ಏನಾಯ್ತು ನೋಡಲಿ? ಮಮ್ಮಿ ನಾಯಿ. ನಾಡಿಲೆ ನಾನ್ ನಾಯಿ ಅದೇ ನೀನ್ ಮಮ್ಮಿ ನಾಯಿ. ನಾನು ನಿನ್ನ ನಾಯಿ ಮರ್ಯಾದೆ ನಾಯಿ ಯಾರು ಬಿಟ್ರೇನೆ ಮರ್ಯಾದೆ ನಿನಗೆ. ಬೇಕಾದ್ರೆ ಬೇಸ್ಲೆ ಕಲ್ದಾರ ಅಲ್ಲಿ ಅದೇ ಕೊಡ್ತೀಯ ನಾಯಿ ಅಲ್ದಾಗಿ. ನಾನ್ ನಾಯಿ ಹೇಳ್ದಂಗ ಅಲ್ಲ ಮಮ್ಮಿ. ಇನ್ನೇನು ನಾಯಿ ಮರಿ ನಾಯಿ ಮರ್ಯಾದೆ ಬೇಕಾದ್ರೆ ಕೆಲಸ ಮಾಡ್ಕೊಬತ್ತೀನಿ. ಎದ್ದೆಲ್ಲ ಒಳಗ್ಯ